கீதாம்மா ஏன் மாட்டியா? டிவி நோட்டுதேன் ಭಾಗ್ಯಲಕ್ಷ್ಮಿ ಕಾ ಕೂತ್ಕೋ. ಶುರು ಆಗೈತನೆ ಭಾಗ್ಯಲಕ್ಷ್ಮಿ ಆಲೆ. ಇವತ್ತು ತಾನೇ ಶುರು ಆಯ್ತು ಕೂತ್ಕೊಳೆ. ಇಲ್ಲಿ ಮನೇಲಿ ಯಾರು ಕಾಣಿಸ್ತಾ ಇಲ್ಲ. ಎಲ್ಲ ಅವತ್ತು ಕೊಂಚ ಹುಷಾರಿರ್ಲಿಲ್ಲ. ನಮ್ಮ ಮನೆ ಅಪ್ಪ ತಗೊಂಡು ಹೋಗೋರಿ, ಇನ್ನು ಹುಡುಗರು ನಮ್ಮ ಅಕ್ಕಯ್ಯನ ಮನೆಗೆ ಹೋಗೋರಿ. ಏನೇ ಅಮ್ಮಯ್ಯ ವಿಶೇಷ ನಿಮ್ಮ ಅಕ್ಕಯ್ಯನ ಮನೆಗೆ ಹೋಗಿರೋದು ಇವಾಗ? ಅದೇ ನಿನ್ ಮದ್ವೆ ಆದ ಹೊಸದ್ರಲ್ಲಿ ನಿನ್ ಜೊತೆಗಿಲ್ಲ ಹುಡುಗಿ ಶ್ರುತಿ, ಅವಳ್ದ ಮದ್ವೆ ಸೆಟ್ ಆಗಿರೋದು. ಇಷ್ಟ ಬೇಗ ಬೆಳೆದು ಬಿಟ್ಲ ಅವಳು. ಈ ಹುಡುಗಿಯರು ಪಟ್ಟಣ ಬೆಳೆದ್ ನಿಂತ್ಕಂತಾಳೆ ಕಣೆ, ವಯಸ್ಸಿಗೆ ಸರಿಯಾಗಿ ಮದ್ವೆ ಮಾಡ್ಬಿಡ್ಬೇಕು. ಹೂನೇ ಗೀತಮ್ಮ, ನಮ್ಮ ಹುಡುಗಿದು ಮದ್ವೆ ಮಾಡ್ಬಿಡ್ಬೇಕು ಸರ್ನೆ. ಸಂಬಂಧಕ್ಕೆಲ್ಲ ಕೊಡಲ್ಲ ಕಣೆ, ಎಲ್ಲನ ಒಳ್ಳೆ ಕಡೆ ನೋಡ್ಬೇಕು. ಅದಿರ್ಲಿ, ಯಾವ ಕಡೆಗೆ ಕೊಡ್ತೀರ ನಿಮ್ಮ ಅಕ್ಕಯ್ಯನ ಮಗಳನ್ನು? ಯಾವುದೇ ಪರಸಂದಳ್ಳಿ ಪಾಳ್ಯನ? ಕೂತ್ಕೊಂಡು ಹೇಳ ಗೀತಮ್ಮ, ನಮ್ಮ ಅಪ್ಪನ ಮೊದಲ ಹೆಂಡತಿ ಮಗಳನ್ನ ಅದೇ ಊರಿಗೆ ಅಲ್ವ ಕೊಟ್ಟಿರೋದು? ನಮ್ಮಮ್ಮನ ಸೌತಿ ಮಗಳಲ್ವಾ, ಅಂತ ಇದ್ರಲ್ಲ ಏನು ಗೊತ್ತಿಲ್ಲ ಒಂದು ತಕ್ಕ ಮಟ್ಟಿಗೆ. ಯಾರ ಮನೆಗೆ ಅಮ್ಮಯ್ಯ ಅಲ್ಲಿ ಕೊಡ್ತಿರೋದು? ಅವ್ರ ಮನೆಗೇನೆ. ಯಾವಾಗ ಅಂತ ಮನೇರು ಹೊಡೆದಾಡ್ತಾ ಇರ್ತಾರೆ ಕಣೆ. ಹ್ಞೂ ಕಣೆ, ಆ ಅಪ್ಪ ಮೂರತ್ತು ಕುಟ್ಕೊಂಡೆ ಬಿದ್ದಿರ್ತಾನಂತೆ, ರಾತ್ರಿ ಎಲ್ಲ ಮನೆಗೆ ಹೋಗಲ್ವಂತೆ. ಅದು ಯಾವಾಗ ಮನೆಗೆ ಹೋಗ್ತಾನೆ ಏನೋ. ಹುಡುಗ ಏನೋ ಒಳ್ಳೆ ಹುಡುಗ ಏನು ಚೆನ್ನಾಗ ಅವ್ರ ಏನೋ. ಆ ಅಪ್ಪ ದೊಡ್ಡ ಕುಲ ಅಂತ ಹೇಳಿ ಮೂರು ಮದುವೆ ಆಗವನೆ, ಆ ಮೂರು ಜನಕ್ಕೂ ಇಬ್ಬಿಬ್ರು ಗಂಡು ಮಕ್ಕಳು. ಆಸ್ತಿ ಭಾಗ ಆದ್ರೆ ನೋಡಿ ಪುಡಿಗಾಸ ಸಿಗಲ್ಲ. ಹ್ಞೂ, ಇರೋ ಚೂರು ಪಾರು ಆಸ್ತಿನೂ ಜೂಜು ಪಾಜು ಅಂತ ಹೇಳಿ ಕಲಿತಾವನೆ. ಅವ್ರು ಇವ್ರನ್ನ ವಿಚಾರಿಸಿ ಗುರ್ತಾಗಿಸ್ಬೇಕಾನೆ. ಕುದಿಯುವವರು ಕುದಿಯಲಿ ಬಿಡು, ಮೆರೆದವರು ಮೆರೆಯಲಿ ಬಿಡು, ನಿನ್ನ ಪಾಡಿಗೆ ನೀನಿರು.